ಗಣಿತ ಒಂದು ಅಮೂರ್ತವಾದ ಒಂದು ವಿಷಯ ಇದನ್ನು ಮಕ್ಕಳಿಗೆ ಕಲಿಸಬೇಕಂದ್ರೆ ನಾವು ಕೆಲವು ತತ್ವಗಳನ್ನು ಬಳಸಬೇಕಾಗುತ್ತೆ ಮೊದಲನೆಯದಾಗಿ ಎಲ್ಲರಿಗೂ ಗಣಿತವನ್ನು ಕಲಿಯಲು ಸಾಧ್ಯ ಇದೆ ಎಲ್ಲರೂ ಗಣಿತವನ್ನು ಕಲಿಯಲೇಬೇಕು ಅಂದ್ರೆ ಪ್ರತಿ ಮಗು ಹೆಣ್ಣಾಗಲಿ ಗಂಡಾಗಲಿ ಯಾವುದೇ ಅವರು ಸಿಟಿಯಿಂದ ಬರಲಿ ಅಥವಾ ಹಳ್ಳಿಯಿಂದ ಬರಲಿ ಅವರು ಗಣಿತವನ್ನು ಕಲಿಯಲಿಕ್ಕೆ ಸಾಧ್ಯ ಖಂಡಿತವಾಗಿದೆ ಅವರು ನಾವು ಹೇಗೆ ಬೋಧನೆ ಮಾಡ್ತೇವೋ ಅದರ ಪ್ರಕಾರ ಅವರಿಗೆ ಕಲಿಕೆ ಆಗಲು ಸಾಧ್ಯವಾಗುತ್ತೆ ಎರಡನೇದ ಏನಂದ್ರೆ ನಾವು ಪರಿಕಲ್ಪನೆಗಳನ್ನು ವಿನೋದವಾಗಿ ಜಾಯ್ಫುಲಿ ಮಕ್ಕಳಿಗೆ ಹೇಳಿಕೊಡಬೇಕು ಅವರು ಖುಷಿ ಖುಷಿಯಾಗಿ ಕಲ್ತ್ರೆ ಆ ಪರಿಕಲ್ಪನೆ ಅವರ ಮನಸಲ್ಲಿ ಇರುತ್ತೆ ಅದನ್ನ ಅವರಿಗೆ ಜೀವನದಲ್ಲಿ ಅಳವಡಿಸಿಕೊಳ್ಳಕ್ಕೆ ಸಾಧ್ಯವಾಗುತ್ತೆ ಅದರಿಂದ ನಾವು ಆಡಿಕಲಿ ಮಾಡಿತಿಲಿ ಈ ಒಂದು ತತ್ವವನ್ನು ಬಳಸ್ತೀವಿ ಮಕ್ಕಳಿಗೆ ಆಟದಲ್ಲಿ ಗಣಿತವನ್ನು ಕಲಿಸಿದ್ರೆ ಅವರು ಯಾವತ್ತೂ ಅದನ್ನು ಮರೆಯಲು ಸಾಧ್ಯವಿಲ್ಲ ಮೂರನೇದ ಏನಂದ್ರೆ ನಾವು ಯಾವಾಗಲೂ ಗಣಿತವನ್ನು ಅವರ ಜೀವನದಲ್ಲಿ ಅಳವಡಿಸೋದು ಹೇಗಂತ ಅವರಿಗೆ ಹೇಳಿಕೊಡಬೇಕಾಗುತ್ತೆ ಅಂದ್ರೆ ಗಣಿತ ಒಂದು ಅರ್ಥಮೆಟಿಕ್ ಆಪರೇಷನ್ ಅಲ್ಲ ಜಸ್ಟ್ ಅವರು ಹೇಗೆ ನಾವು ಸಂಕಲನ ಮಾಡೋದು ವ್ಯವಕಲನ ಮಾಡೋದು ಇದು ಮಾತ್ರ ಹೇಳ್ಕೊಡೋದ ಬದಲು ಈ ಸಂಕಲನ ನಮ್ಮ ಜೀವನದಲ್ಲಿ ಎಲ್ಲಿ ಬರುತ್ತೆ ಈ ವ್ಯವಕಲನವನ್ನು ನಾವು ಎಲ್ಲಿ ಬಳಸಬಹುದು ಈ ವಿಚಾರಗಳನ್ನು ಹೇಳ್ಕೊಟ್ರೆ ಮಕ್ಕಳಿಗೆ ಗಣಿತದ ಮೇಲೆ ಆಸಕ್ತಿ ಜಾಸ್ತಿ ಆಗುತ್ತೆ ನಾಲ್ಕನೇದಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ನಾವು ಪಾಠ ಹೇಳ್ಕೊಡುವಾಗ ಯಾವಾಗಲೂ ಸಂಕುಚಿತ ಗುರಿ ಮೇಲೆ ನಾವು ನಮ್ಮ ಧ್ಯಾನವನ್ನು ಕೊಡ್ತೀವಿ ಅಂದ್ರೆ ಸಂಕಲನ ಹೇಗೆ ಮಾಡೋದು ವ್ಯವಕಲನ ಹೇಗೆ ಮಾಡೋದು ಬಟ್ ನಾವು ಅದರ ಉನ್ನತ ಗುರಿಯನ್ನು ನೋಡಬೇಕು ಅದನ್ನ ಅವರು ಹೇಗೆ ಬಳಸಬಹುದು ಎಲ್ಲಿ ಬಳಸಬಹುದು ಮತ್ತೆ ಕೆಲವೊಮ್ಮೆ ನಾವು ಏನು ಮಾಡ್ತೀವಿ ಅಂದ್ರೆ ಸಂಕಲನ ವ್ಯವಕಲನ ಇಂತದು ಪರಿಕಲ್ಪನೆಗಳಲ್ಲಿ ಜಾಸ್ತಿ ಅವರಿಗೆ ನಾವು ಒತ್ತಡ ಕೊಡ್ತೀವಿ ಆದ್ರೆ ಅದೇ ನಾವು ಜಿಯೋಮೆಟ್ರಿ ಮತ್ತೆ ಶೇಪ್ಸ್ ಇಂತ ಪರಿಕಲ್ಪನೆಗಳನ್ನು ನಾವು ಅಷ್ಟೊಂದು ನಾವು ಸಮಯ ಬಳಸಿ ಅವರಿಗೆ ಕಲಿಸೋದಿಲ್ಲ ಸೋ ಇಂತ ಪರಿಕಲ್ಪನೆಗಳನ್ನು ನಾವು ಕಲಿಸಬೇಕಾಗುತ್ತೆ ಸೋ ಇದು ಒಂದು ನಾವು ತತ್ವವನ್ನು ಬಳಸಬೇಕಾಗುತ್ತೆ ಗಣಿತ ಸಮಸ್ಯೆಯನ್ನು ಒಂದು ಬಗೆಹರಿಸೋ ಒಂದು ವಿಧಾನವಾಗಿದೆ ಅದರಿಂದಾಗಿ ನಾವು ಪಾಠ ಹೇಳಿಕೊಡುವಾಗ ಮಕ್ಕಳಿಗೆ ಹೇಗೆ ಇದನ್ನು ಅವರ ನಿಜ ಜೀವನದಲ್ಲಿ ಅಳವಡಿಸಬಹುದು ಮತ್ತೆ ಹೇಗೆ ಅವರಲ್ಲಿ ತಾರ್ಕಿಕ ಚಿಂತನೆ ಮೂಡಿಸೋದು ಇದರ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡಬೇಕಾಗುತ್ತೆ ಇನ್ನೊಂದಂದ್ರೆ ನಾವು ಪಾಠ ಮಾಡುವಾಗ ಯಾವಾಗಲೂ ಪರಿಕಲ್ಪನೆಯನ್ನು ಮೊದಲಾಗಿ ಹೇಳ್ಕೊಡ್ತೀವಿ ಸೋ ಪರಿಕಲ್ಪನೆಯ ಸ್ಪಷ್ಟತೆ ಇರಬೇಕು ಮಕ್ಕಳಲ್ಲಿ ಅದಾದ ಮೇಲೇನೆ ನಾವು ಅದು ವಿಧಾನ ಅದರ ವಿಧಾನ ಬಗ್ಗೆ ಹೇಳಬೇಕು ಇವಾಗ ಸಂಕಲನ ಅಂದ್ರೆ ಏನು ಆಮೇಲೆ ಸಂಕಲನ ಹೇಗೆ ಮಾಡೋದು ಸೋ ಪರಿಕಲ್ಪನೆಯ ಸ್ಪಷ್ಟತೆ ಆದ ಮೇಲೇನೆ ವಿಧಾನದ ಒಂದು ಸರಳತೆ ಇನ್ನು ಹೇಳ್ಕೊಡಬಹುದು ನಾವು ಇನ್ನೊಂದು ತತ್ವ ಏನಂದ್ರೆ ನಾವು ಮಕ್ಕಳಿಗೆ ಎಷ್ಟು ಮಟ್ಟಕ್ಕೆ ಗಣಿತ ಅರ್ಥವಾಗಿದೆ ಅಂತ ನೋಡಬೇಕಂದ್ರೆ ನಾವು ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಮಾಡಬೇಕಾಗುತ್ತೆ ಸೋ ಮಕ್ಕಳಿಗೆ ಈ ಗಣಿತೀಕರಣದ ಬಗ್ಗೆ ನಮ್ಮದು ಹೇಗೆ ಎಷ್ಟು ಮಟ್ಟಿಗೆ ಅವರು ಮುಟ್ಟಿದ್ದಾರೆ ಅಂತ ನಮಗೆ ತಿಳಿಯೋದು ಹೇಗೆ ಅವರು ಪ್ರತಿ ಪರಿಕಲ್ಪನೆ ಆದಮೇಲೆ ಅವರಿಗೆ ಆ ಪರಿಕಲ್ಪನೆ ಅರ್ಥ ಆಗಿದೆಯೋ ಅದರ ವಿಧಾನ ಗೊತ್ತಾಗಿದೆಯೋ ಇದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ ಅದಕ್ಕೆ ಈ ಸಿಸಿ ಅಂತ ಏನಿದೆಯೋ ನಾವು ಅದನ್ನು ಅಳವಡಿಸ್ಕೊಳ್ತೀವಿ ಮತ್ತೆ ಇನ್ನೊಂದು ತತ್ವ ಏನಂದ್ರೆ ನಾವು ಈ ಶಿಕ್ಷಕರಿಗೆ ಈ ಗಣಿತದ ಅನೇಕ ತಂತ್ರಗಳನ್ನು ಕೊಡಬೇಕಾಗುತ್ತೆ ಯಾಕೆಂದ್ರೆ ಒಂದು ಕ್ಲಾಸಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಲಿಕೆ ಆಗೋಂಥ ಮಕ್ಕಳಿರ್ತಾರೆ ಅವರಿಗೆಲ್ಲ ನಾವು ಒಂದೇ ರೀತಿಯಲ್ಲಿ ಕಲಿಸ್ಕೊಡೋಕೆ ಆಗೋದಿಲ್ಲ ಅದರಿಂದಾಗಿ ಶಿಕ್ಷಕರು ಬೇರೆ ಬೇರೆ ತಂತ್ರಗಳನ್ನು ಬಳಸಿ ಆ ಮಕ್ಕಳಿಗೆ ಬೋಧನೆ ಮಾಡಬೇಕಾಗುತ್ತೆ ಕಲಿಕೆಯ ತತ್ವಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ ಇದನ್ನು ನಾವು ಅನೇಕ ತರಬೇತಿಗಳಲ್ಲೂ ಕೇಳಿರಬಹುದು ಆದರೆ ಇದನ್ನು ಕಲಿಕೋಪಕರಣಗಳನ್ನು ಬಳಸಿ ಹಾಗೂ ಬೋಧನಾ ವಿಧಾನಗಳನ್ನು ಬಳಸಿ ಹೇಗೆ ಮಕ್ಕಳಿಗೆ ಖುಷಿ ಖುಷಿಯಾಗಿ ಗಣಿತವನ್ನು ಕಲಿಸಿಕೊಡಬಹುದು ಎನ್ನುವುದರ ಬಗ್ಗೆನೂ ತಿಳ್ಕೊಳ್ಳೋಣ ಗಣಿತ ಕಲಿಕೆಯನ್ನು ಪರಿಣಾಮಕಾರಿಯಾಗಿ ಮಾಡಬೇಕಂದ್ರೆ ಕೆಲವು ಪ್ರಮುಖ ಅಂಶಗಳನ್ನು ನಾವು ಬಳಸಬೇಕಾಗುತ್ತೆ ಒಂದು ಅಂದ್ರೆ ನಾವು 3 ಸಿಸ್ 3 ಸಿಗಳು ಅಂತ ಹೇಳ್ತೀವಿ ಅದರಲ್ಲಿ ಮೊದಲನೆಯದಾಗಿ ಕನ್ಸ್ಟ್ರಕ್ಟಿವಿಸಂ ಅಂದ್ರೆ ರಚನಾವಾದವನ್ನು ಬಳಸ್ತಾ ಇದ್ದೀವಿ ಹೇಗಂದ್ರೆ ಮಗುವನ್ನು ನಾವು ಇದರಲ್ಲಿ ಅದರ ತಾನಾಗಿ ತಾನು ಈ ಜ್ಞಾನವನ್ನು ರಚನೆ ಮಾಡಬೇಕು ಸೋ ನಾವು ಮೊದಲಾಗಿ ಸಾಂಪ್ರದಾಯಿಕವಾಗಿ ಕಲಿಕೆ ಮಾಡುವಾಗ ನಾವು ಏನು ಮಾಡ್ತೀವಿ ಅಂದ್ರೆ ಒಂದು ಶಿಕ್ಷಕರು ಅವರ ಜ್ಞಾನವನ್ನು ವರ್ಗಾವಣೆ ಮಾಡ್ತಾರೆ ಮಕ್ಕಳಿಗೆ ಇಲ್ಲಿ ನಾವು ಅದರ ಬದಲು ಮಕ್ಕಳಿಗೆ ಒಂದು ಎನ್ವೈರನ್ಮೆಂಟ್ ಅನ್ನು ಕೊಟ್ಟು ಅಲ್ಲಿ ಕಲಿಕೆ ಹೇಗಾಗುತ್ತೆ ಅಂದ್ರೆ ಮಗು ತಾನಾಗಿ ತಾನು ಈ ರಚನೆ ಮಾಡಿಕೊಳ್ಳುತ್ತದೆ ಸೋ ಇದು ಮೊದಲನೆಯದಾಗಿ ಕನ್ಸ್ಟ್ರಕ್ಟಿವಿಸಂ
ಎರಡನೇದಾಗಿ ನಾವು ಸೆಕೆಂಡ್ ಸಿ ಅಲ್ಲಿ ನಾವು ಕೊಲ್ಯಾಬರೇಟಿವ್ ಅಂಡ್ ಕೋಆಪರೇಟಿವ್ ಲರ್ನಿಂಗ್ ಅಂತ ಈ ಒಂದು ತತ್ವವನ್ನು ಬಳಸ್ತೀವಿ ಇದರಲ್ಲಿ ಏನಂದ್ರೆ ಗುಂಪಲ್ಲಿ ಮಕ್ಕಳು ಸಹಕಾರ ಮತ್ತೆ ಸಹಭಾಗಿತ್ವ ಇದನ್ನು ಬಳಸಿ ಕಲಿಕೆ ಮಾಡುತ್ತಾರೆ ಮೂರನೇದಂದ್ರೆ ಸಿಸಿ ಇದು ನಾವು ಮೊದಲಿನ ತತ್ವಗಳಲ್ಲಿ ಹೇಳಿದ್ದೀವಿ ಇದು ಕಾಂಪ್ರಹೆನ್ಸಿವ್ ಅಂಡ್ ಕಂಟಿನ್ಯೂಸ್ ಇವ್ಯಾಲ್ಯುಯೇಷನ್ ಸೊ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಇದು 3 ಸಿಸ್ ಈ 3 ಸಿ ಅನ್ನು ಬಳಸಿ ನಾವು ಗಣಿತ ಕಲಿಕೆಯನ್ನು ಮಾಡಲು ಸಾಧ್ಯವಾಗುತ್ತೆ ಸೊ ಮೊದಲನೆಯದಾಗಿ ಕನ್ಸ್ಟ್ರಕ್ಟಿವಿಸಂ ರಚನವಾದ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಇದರಲ್ಲಿ ನಾವು ಮಕ್ಕಳಿಗೆ ಕಲಿಕೋಪಕರಣಗಳನ್ನು ಕೊಟ್ಟು ಆ ಒಂದು ಪರಿಕಲ್ಪನೆಯ ಬಗ್ಗೆ ಅವರ ಜ್ಞಾನವನ್ನು ರಚನೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡಬೇಕಾಗುತ್ತೆ ಸೋ ಈ ತರತರದ ಒಂದು ಗಣಿತದ ಕಲಿಕೋಪಕರಣಗಳನ್ನು ಬಳಸಿ ಮಕ್ಕಳು ಬೇರೆ ಬೇರೆ ಸಮಸ್ಯೆಗಳನ್ನು ಸಾಲ್ವ್ ಮಾಡುವಾಗ ಅವರಿಗೆ ಗಣಿತದ ಬಗ್ಗೆ ಒಂದು ಜ್ಞಾನವನ್ನು ರಚನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಸೋ ಇದು ನಮ್ಮದು ರಚನಾತ್ಮಕವಾಗಿ ಕಲಿಯುವ ಒಂದು ರೀತಿ ರಚನಾತ್ಮಕ ಬೋಧನೆ ಮಾಡುವಾಗ ಸುಗಮಕಾರರು ಮಕ್ಕಳನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ ಮತ್ತೆ ಮಕ್ಕಳಿಗೆ ಅವರು ಏನು ಹೇಳ್ಕೊಡಬಾರದು ಮಕ್ಕಳಿಗೆ ತಾನಾಗಿ ತಾನು ಜ್ಞಾನವನ್ನು ರಚನೆ ಮಾಡಲಿಕ್ಕೆ ಒಂದು ಅವಕಾಶ ಒದಗಿಸಿಕೊಡಬೇಕು ಮಕ್ಕಳು ತಪ್ಪು ಮಾಡಿದ್ರೂನುವೇ ಇವರು ಅದನ್ನು ತಿದ್ದಬಾರದು ಸುಗಮಕಾರರಿಗೆ ನಾವು ಏನು ಮಾಡಬೇಕಂದ್ರೆ ಯಾಕೆ ಹಾಗೆ ಮಾಡಿದಿ ಏನು ಮಾಡಬಹುದು ಇದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಗೆ ತನ್ನ ಒಂದು ತಪ್ಪನ್ನು ತಿಳ್ಕೊಂಡು ಅವರನ್ನು ತಿದ್ದುವಂಗೆ ಮಾಡಬೇಕಾಗುತ್ತೆ ಸೋ ಇದು ನಾವು ಸುಗಮಕಾರರಾಗಿ ಮಾಡಬೇಕಾಗಿರೋ ಒಂದು ಕೆಲಸ ಸೋ ಇದರಲ್ಲಿ ಇನ್ನೊಂದು ಏನಂದ್ರೆ ಇವಾಗ ಮಕ್ಕಳನ್ನು ನಾವು ಈ ಆಕ್ಟಿವಿಟೀಸ್ಗಳಲ್ಲಿ ಎಂಗೇಜ್ ಮಾಡಿ ಇಡಬೇಕಾಗತ್ತೆ ಅಂದರೆ ನಾವು ತರತರದ ಆಕ್ಟಿವಿಟೀಸ್ ಕೊಟ್ಟರೆ ತಾನೇ ಅವರಿಗೆ ರಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸೊ ಈ ಜ್ಞಾನ ರಚನೆ ಒಂದು ಸ್ವಲ್ಪ ಸಮಯದಲ್ಲಿ ಆಗೋದಿಲ್ಲ ಅದರಿಂದಾಗಿ ನಾವು ಅನೇಕ ಅವಕಾಶಗಳನ್ನು ಮಾಡಿಕೊಡಬೇಕಾಗತ್ತೆ ಮತ್ತು ನಾವು ಇನ್ನೊಂದಂದರೆ ಅವರಿಗೆ ಹೈಯರ್ ಆರ್ಡರ್ಡ್ ಥಿಂಕಿಂಗ್ ಇದನ್ನು ಡೆವಲಪ್ ಮಾಡಬೇಕಾಗತ್ತೆ ಸೊ ಅವರು ಈ ಆಕ್ಟಿವಿಟೀಸ್ ಮಾಡುವಾಗ ಅವರು ಉನ್ನತ ಒಂದು ಯೋಚನೆಗಳನ್ನು ಮಾಡ್ತಾ ಇದ್ದಾರೆ ಇದರ ಬಗ್ಗೆಯೂ ನಾವು ತಿಳ್ಕೊಳ್ಬೇಕಾಗತ್ತೆ ಸೊ ನಾವು ಈ ಅವಕಾಶಗಳನ್ನು ಒದಗಿಸಿಕೊಟ್ಟಾಗ ಈ ರಚನಾತ್ಮಕ ಕಲಿಕೆ ಆಗಲು ಸಾಧ್ಯವಾಗುತ್ತೆ ಅದರಿಂದಾಗಿ ಸುಗಮಕಾರರು ಈ ವಿಚಾರಗಳನ್ನು ಮನಸ್ಸಲ್ಲಿಟ್ಟು ಈ ಕಲಿಕೆಯನ್ನು ಮಾಡಬೇಕಾಗತ್ತೆ ಈ 3 ಸಿಗಳನ್ನು ನಾವು ತರಗತಿಯಲ್ಲಿ ಹೇಗೆ ಬಳಸಬಹುದು ನಾವು ಪಠ್ಯಕ್ರಮವನ್ನು ಹೇಗೆ ಮಾಡೋದು ಇದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಇದರಲ್ಲಿ ನಾವು 5 ಇ ಮಾದರಿಯನ್ನು ಬಳಸ್ತಾ ಇದ್ದೀವಿ 5 ಇ ಅಂದ್ರೇನು ಮೊದಲನೇದಾಗಿ ಎಂಗೇಜ್ ಸ್ಟೇಜ್ ಅಂದರೆ ನಾವು ತೊಡಗಿಸಿಕೊಳ್ಳುವ ಒಂದು ಹಂತ ಎರಡನೇದಾಗಿ ಎಕ್ಸ್ಪ್ಲೋರ್ ಸ್ಟೇಜ್ ಇದು ಪರಿಶೋಧನಾ ಹಂತ ಮೂರನೇದಾಗಿ ಎಕ್ಸ್ಪ್ಲೇನ್ ಸ್ಟೇಜ್ ಇದು ವಿವರಣಾ ಹಂತ ನಾಲ್ಕನೇದಾಗಿ ಎಲಾಬ್ರೇಟ್ ಸ್ಟೇಜ್ ಅಂದರೆ ವಿಸ್ತರಣಾ ಹಂತ ಮತ್ತು ಐದನೇದಾಗಿ ಇವ್ಯಾಲ್ಯೇಟ್ ಸ್ಟೇಜ್ ಇದು ಮೌಲ್ಯಮಾಪನ ಹಂತ ಇದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಇವಾಗ ಎಂಗೇಜ್ ಸ್ಟೇಜ್ ಅಂದರೆ ಮಕ್ಕಳನ್ನು ಹೇಗೆ ತೊಡಗಿಸ್ಕೊಳ್ಬಹುದು ಇವಾಗ ನಮಗೆ ಯಾವುದಾದ್ರೂ ವಿಚಾರ ಒಂದು ಸ್ವಲ್ಪ ತಿಳ್ಕೊಳ್ಬೇಕಂದ್ರೆ ಅದರಲ್ಲಿ ಒಂದು ಆಸಕ್ತಿ ಹುಟ್ಟಬೇಕಲ್ವಾ ಅದಕ್ಕೆ ನಾವು ಎಂಗೇಜ್ ಸ್ಟೇಜಲ್ಲಿ ಮಕ್ಕಳಿಗೆ ಹಾಡಿನ ರೀತಿಯಲ್ಲಿ ಕತೆ ರೀತಿಯಲ್ಲಿ ಆಟದ ರೀತಿಯಲ್ಲಿ ಒಂದು ಅವರಿಗೆ ಆ ಪರಿಕಲ್ಪನೆಯ ಬಗ್ಗೆ ಒಂದು ಆಸಕ್ತಿ ಮೂಡಿಸೋದು ಈ ಒಂದು ಆಸಕ್ತಿ ಮೂಡಿಸಿದ ಮೇಲೆ ಅವರಿಗೆ ಅದರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಒಂದು ಆಸಕ್ತಿ ಹುಟ್ಟಿದ ಮೇಲೆ ನಾವೇನು ಮಾಡಬೇಕಾಗತ್ತೆ ಅದನ್ನು ಸ್ವಲ್ಪ ನಾವು ಪರಿಶೋಧನೆ ಮಾಡಬೇಕಾಗತ್ತೆ ಇದನ್ನು ಹೇಗೆ ಮಾಡೋದು ಈ ಎಕ್ಸ್ಪ್ಲೋರ್ ಸ್ಟೇಜಲ್ಲಿ ನಾವು ಅವರಿಗೆ ಕಲಿಕೋಪಕರಣಗಳನ್ನು ಕೊಟ್ಟು ಆ ಕಲಿಕೋಪಕರಣಗಳನ್ನು ಹೇಗೆ ಬಳಸೋದು ಆ ಪರಿಕಲ್ಪನೆಯನ್ನು ಹೇಗೆ ಸ್ವಲ್ಪ ತಿಳ್ಕೊಳ್ಳೋದು ಇದರ ಬಗ್ಗೆ ನಾವು ಸ್ವಲ್ಪ ಒಂದು ಹೇಳ್ಕೊಡ್ತೀವಿ ಅದು ಅವ್ರ ಮಕ್ಕಳು ಗುಂಪಲ್ಲಾಗಲಿ ಇಂಡಿವಿಜುವಲ್ ಆಗಿ ಈ ಕಲಿಕೋಪಕರಣಗಳನ್ನು ಬಳಸಿ ಅವರು ಈ ಪರಿಕಲ್ಪನೆಯನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ ಇವಾಗ ಈ ಎಕ್ಸ್ಪ್ಲೋರ್ ಮಾಡಿದ ಪರಿಕಲ್ಪನೆ ಅವರಿಗೆ ಅರ್ಥ ಆಗಿದೆಯೋ ಇಲ್ವೋ ಅಂತ ನಮಗೆ ಹೇಗೆ ಗೊತ್ತಾಗತ್ತೆ ಅದಕ್ಕೆ ನಾವು ಈ ಎಕ್ಸ್ಪ್ಲೇನ್ ಹಂತವನ್ನು ಬಳಸ್ತೀವಿ ಎಕ್ಸ್ಪ್ಲೇನ್ ಹಂತದಲ್ಲಿ ಈ ಸುಗಮಕಾರರು ಏನು ಮಾಡ್ತಾರೆ ಅವರಿಗೆ ಮಕ್ಕಳಿಗೆ ಪ್ರಶ್ನೆ ಕೇಳ್ತಾರೆ ನಿಮ್ಗೆ ಏನು ಅರ್ಥ ಆಯಿತು ನಿಮ್ಗೆ ಏನು ಉತ್ತರ ಬಂತು ಯಾಕೆ ಆ ಉತ್ತರ ಬಂತು ಹೇಗೆ ಆ ಉತ್ತರ ಬಂತು ಆವಾಗ ಮಕ್ಕಳು ಅದನ್ನು ಎಕ್ಸ್ಪ್ಲೇನ್ ಮಾಡುವಾಗ ಈ ಗುಂಪಲ್ಲಿ ಆಗಲಿ ಮಕ್ಕಳಿಗೆ ಅರ್ಥ ಆಗಿದೆಯೋ ಇಲ್ಲ ಅಂತ ಸುಗಮಕಾರರಿಗೆ ಗೊತ್ತಾಗತ್ತೆ ಸೊ ಇದನ್ನು ಇವಾಗ ಮಕ್ಕಳು ತಿಳ್ಕೊಂಡಿದ್ದಾರೆ ಪರಿಕಲ್ಪನೆ ಅದಾದಮೇಲೆ ಅವರಿಗೆ ಆ ಪರಿಕಲ್ಪನೆಯನ್ನು ಹೇಗೆ ಚೆನ್ನಾಗಿ ತಿಳ್ಕೊಂಡಿದ್ದಾರೋ ಇಲ್ವೋ ಅಂತ ಗೊತ್ತಾಗೋದು ನಮಗೆ ಅವರಿಗೆ ಇದನ್ನು ವಿಸ್ತರಣೆ ಮಾಡಲಿಕ್ಕಾಗತ್ತೋ ಅಂದರೆ ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕಾಗತ್ತೋ ಅಥವಾ ಬೇರೆ ಬೇರೆ ಥರದ ಕಲಿಕೋಪಕರಣಗಳನ್ನು ಬಳಸಿ ಅವರಿಗೆ ಇದೇ ಪರಿಕಲ್ಪನೆಯನ್ನು ತೋರಿಸ್ಕೊಳ್ಳಿಕ್ಕಾಗತ್ತೋ ಇದು ನಾವು ಅವರಿಂದ ತಿಳ್ಕೊಳ್ಬೇಕಾಗತ್ತೆ ಸೊ ಅದಕ್ಕೆ ನಾವು ಈ ಎಲಾಬ್ರೇಟ್ ಸ್ಟೇಜ್ ಇಲ್ಲಾಂದರೆ ವಿಸ್ತರಣಾ ಹಂತವನ್ನು ಬಳಸ್ತೀವಿ ಇದೆಲ್ಲ ಆದಮೇಲೆ ಒಂದು ಸುಗಮಕಾರರಿಗೆ ಒಂದು ಮಕ್ಕಳಿಗೆ ಅರ್ಥ ಆಗಿದೆ ಎಂಬುದು ತಿಳಿದಾಗ ಅವರು ಕೊನೆಯದ ಹಂತ ಅಂದರೆ ಇವ್ಯಾಲ್ಯೇಟ್ ಸ್ಟೇಜ್ ಅಥವಾ ಮೌಲ್ಯಮಾಪನ ಹಂತವನ್ನು ಬಳಸಿ ಮಕ್ಕಳಿಗೆ ರೂಪಣಾತ್ಮಕ ಹಾಗೂ ಸಂಕಲನಾತ್ಮಕ ಎರಡು ಥರದ ಮೌಲ್ಯಮಾಪನ ಮಾಡಿ
ಫಾರ್ಮೇಟಿವ್ ಅಸೆಸ್ಮೆಂಟ್ ಹಾಗೂ ಸಮ್ಮೇಟಿವ್ ಅಸೆಸ್ಮೆಂಟ್ ಇದನ್ನು ಬಳಸಿ ನಾವು ಮಗುವಿಗೆ ಆ ಪರಿಕಲ್ಪನೆ ಚೆನ್ನಾಗಿ ತಿಳಿದಿದೆಯೋ ಅದರ ವಿಧಾನಗಳು ಪ್ರೊಸೀಜರ್ ಅನ್ನು ಬಂದಿದೆಯೋ ಇದನ್ನು ನಾವು ತಿಳ್ಕೊಳ್ತೀವಿ ಸೋ ಇದು 5E ಮಾಡೆಲ್ ಇದನ್ನು ಮೂಲಕ ನಾವು 3C ಗಳನ್ನು ತರಗತಿಗಳಲ್ಲಿ ಅಳವಡಿಸಬಹುದು ಈ 5E ಮಾದರಿಯನ್ನು ನಾವು ಬಳಸುವಾಗ ಮಗು ತಾನಾಗಿ ಮಾಡಿನೂ ಕಲಿತದೆ ಅದರ ಗುಂಪಲ್ಲಿ ಕಲಿಕೆ ಆಗುವಾಗ ಬೇರೆಯವನು ನೋಡಿನೂ ಕಲಿತದೆ ಅದರಿಂದಾಗಿ ಎರಡು ರೀತಿಯಲ್ಲಿ ಕಲಿಕೆ ಆಗ್ತಾ ಇದೆ ಇಲ್ಲಿ ಮತ್ತೆ ಒಂದಂದ್ರೆ ನಾವು ಈ 5E ಮಾದರಿಯನ್ನು ಬಳಸುವಾಗ ಈ ಎಂಗೇಜ್ ಸ್ಟೇಜ್ ಅಲ್ಲಿ ಹಾಗೂ ಇವಾಲ್ಯೂಟ್ ಸ್ಟೇಜ್ ಅಲ್ಲಿ ತುಂಬಾ ಆಟಗಳನ್ನು ಹಾಡುಗಳನ್ನು ಬಳಸಿನೂ ಮಾಡಬಹುದು ಇದರಲ್ಲಿ ಮಕ್ಕಳಿಗೆ ಜಾಸ್ತಿ ಆಸಕ್ತಿ ಇರೋದ್ರಿಂದಾಗಿ ಅವರಿಗೆ ಮೌಲ್ಯಮಾಪನ ಮಾಡ್ತೀವಿ ಅಂತ ಗೊತ್ತಿರೋದಿಲ್ಲ ಅದರಿಂದಾಗಿ ಅವರ ಪರಿಕಲ್ಪನೆಗಳು ಚೆನ್ನಾಗಿ ಮೂಡಿಬರುತ್ತೆ ಇನ್ನೊಂದೇನೆಂದ್ರೆ ಈ ಎಲ್ಲಾ 5E ಗಳನ್ನು ಒಂದೇ ದಿನದಲ್ಲಿ ಮುಗಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅದರಿಂದಾಗಿ ಸುಗಮಕಾರರು ಏನು ತಿಳ್ಕೊಳ್ಳಬೇಕಂದ್ರೆ ಕೆಲವೊಮ್ಮೆ ಎಂಗೇಜ್ ಮತ್ತೆ ಎಕ್ಸ್ಪ್ಲೋರ್ ಮಾತ್ರ ಮಾಡ್ಲಿಕ್ಕೆ ಆಗಬಹುದು ಒಂದಿನ ಎಕ್ಸ್ಪ್ಲೋರ್ ಮತ್ತೆ ಎಕ್ಸ್ಪ್ಲೇನ್ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಇರಬಹುದು ಸೋ ಹಾಗೆ ಒಂದು 5E ಮಾದರಿಯನ್ನು ನಾವು 3-4 ದಿನ ಕೆಲವೊಮ್ಮೆ 6-7 ದಿನನ್ನು ಬಳಸಿ ಮಾಡಬೇಕಾಗುತ್ತೆ ಈ 5E ಮಾದರಿ ಬಳಸಿ ಇಡೀ ಪರಿಕಲ್ಪನೆ ಆಗಿ ನಮಗೆ ಎಲ್ಲ ಮಕ್ಕಳಿಗೆ ತಿಳಿದಿದೆ ಅಂತ ಯಾವಾಗ ಅನಿಸ್ತದೋ ಆವಾಗ ನಾವು ಆ ಪರಿಕಲ್ಪನೆಯನ್ನು ಮುಗಿಸಿ ಮುಂದೆ ಹೋಗಬಹುದು ಐ ಹಿಯರ್ ಐ ಫಾರ್ಗೆಟ್ ಐ ಸಿ ಐ ರಿಮೆಂಬರ್ ಐ ಡೂ ಐ ಅಂಡರ್ಸ್ಟ್ಯಾಂಡ್ ಅದರಿಂದಾಗಿ ನಾವು ಏನು ಮಾಡ್ತೀವೋ ಅಲ್ಲಿ ಕಲಿಕೆ ಪೂರ್ಣವಾಗುತ್ತೆ ಈ ಗಣಿತ ಕಲಿಕೆಯನ್ನು ನಾವು ಮಾಡುವಾಗ ಮೊದಲನೇದಾಗಿ ನಾವು ಯಾವಾಗಲೂ ಮೂರ್ತದಿಂದ ಅಮೂರ್ತ ಕಡೆ ಹೋದರೆ ತುಂಬ ಚೆನ್ನಾಗಿರುತ್ತೆ ಯಾಕೆಂದರೆ ಮಕ್ಕಳು ಯಾವಾಗಲೂ ಏನು ನೋಡ್ತಾರೋ ಅದು ಒಂದು ಥರದ ಕಲಿಕೆ ಆದರೆ ಏನು ಮಾಡ್ತಾರೋ ಅದು ಯಾವಾಗಲೂ ಅವ್ರಿಗೆ ನೆನಪಿರುತ್ತೆ ಅದರಿಂದಾಗಿ ನಾವು ಮೂರ್ತ ವಸ್ತುಗಳನ್ನು ಬಳಸಿ ಮೊದಲಾಗಿ ಅವರಿಗೆ ಒಂದು ಕಲಿಕೆ ಇಲ್ಲ ಪರಿಕಲ್ಪನೆಯನ್ನು ಹೇಳ್ಕೊಡೋದು ಆಮೇಲೆ ಅಮೂರ್ತದೆಡೆ ಹೋಗೋದು ಇನ್ನೊಂದಂದರೆ ನಾವು ಯಾವಾಗಲೂ ನೋನ್ ಟು ಅನ್ನೋನ್ ಅಂದರೆ ಮಗುವಿಗೆ ಏನು ಗೊತ್ತಿದೆಯೋ ಅದರಿಂದ ಗೊತ್ತಿಲ್ಲದ ಕಡೆ ಮಗುವನ್ನು ಕಲಿಕೆಗೆ ಕರ್ಕೊಂಡು ಹೋಗೋದು ಸೊ ಇವಾಗ ಈ ಕಾಂಕ್ರೀಟ್ ಮೂರ್ತದಲ್ಲಿ ನಾವೇನು ಮಾಡ್ತೀವಿ ಮೂರ್ತದಲ್ಲಿ ನಾವು ಅನೇಕ ಕಲಿಕೋಪಕರಣಗಳನ್ನು ಬಳಸ್ತೀವಿ ಇವಾಗ ಕಲಿಕೋಪಕರಣಗಳು ಇಲ್ಲದಾಗ ಏನು ಮಾಡಬಹುದು ಸ್ಥಳೀಯ ವಸ್ತುಗಳನ್ನು ಬಳಸಬಹುದು ಬಟ್ ಇಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಮಕ್ಕಳಿಗೆ ಏನಾದರೂ ಒಂದು ಕಲಿಕೋಪಕರಣ ಕೊಟ್ಟಾಗ ಅವರದನ್ನು ಮುಟ್ಟಿ ನೋಡಿ ಅದನ್ನು ಒಂದು ಅನುಭವಿಸಬಹುದು ಆವಾಗ ಅವರಿಗೆ ಗಣಿತ ಒಂದು ಸ್ವಲ್ಪ ಕಾಣಲಿಕ್ಕೆ ಶುರು ಆಗುತ್ತೆ ಇಲ್ಲಾಂದರೆ ಗಣಿತ ತುಂಬ ಅಮೂರ್ತ ಸೊ ಅವರಿಗೆ ಗಣಿತ ಹೇಗೆ ಅವರಿಗೆ ಅರ್ಥೈಸೋದು ಅದಕ್ಕೆ ನಾವು ಈ ಮೂರ್ತ ವಸ್ತುಗಳನ್ನು ಬಳಸೋದು ಈ ಮೂರ್ತ ವಸ್ತುಗಳನ್ನು ಬಳಸಿ ಮಕ್ಕಳಿಗೆ ಆ ಪರಿಕಲ್ಪನೆಯ ಬಗ್ಗೆ ತಿಳ್ಕೊಂಡ ಮೇಲೆ ನಾವೇನು ಮಾಡ್ತೀವಂದರೆ ಅವರಿಗೆ ಅಮೂರ್ತದೆಡೆ ಹೋಗುವಾಗ ಅದರಲ್ಲಿ ಒಂದು ಹಂತ ಅದು ಏನಂದರೆ ನಾವು ಪ್ರಾತಿನಿಧ್ಯಾತ್ಮಕ ಅಂತ ಕರಿತೀವಿ ರೆಪ್ರೆಸೆಂಟೇಷನ್ ಸ್ಟೇಜ್ ಅಂತ ಇದರಲ್ಲಿ ಏನು ಮಾಡ್ತೀವಂದರೆ ಮಗು ಈ ಮೂರ್ತದಲ್ಲಿ ಏನು ನೋಡಿದೆಯೋ ಅದಕ್ಕೆ ಇಲ್ಲ ಚಿತ್ರದ ರೀತಿಯಲ್ಲಿ ಇಲ್ಲಾಂದರೆ ಒಂದು ಬೇರೆ ಏನಾದರೂ ಬರೆಯೋ ರೀತಿಯಲ್ಲಿ ಅದನ್ನು ತೋರಿಸ್ಕೊಳ್ಳೋಕ್ಕಾಗತ್ತೋ ಅಂತ ನಾವು ತಿಳ್ಕೊಳ್ತೀವಿ ಸೊ ಕೆಲವೊಮ್ಮೆ ಅವ್ರ ಚಿತ್ರವನ್ನು ಬಳಸ್ಬೋದು ಇಲ್ಲಾಂದರೆ ಸ್ಕ್ವೇರ್ ಲೈನ್ ಬುಕ್ಕನ್ನು ನಾವು ಬಳಸ್ತೀವಿ ಸೊ ಇದನ್ನು ಬಳಸಿ ಅವರು ಮೂರ್ತದಲ್ಲಿ ಏನು ಮಾಡಿದಾರೋ ಅದನ್ನು ರೆಪ್ರೆಸೆಂಟ್ ಮಾಡಲಿಕ್ಕೆ ಆದರೆ ಅವರಿಗೆ ಪ್ರತಿನಿಧಿಸ್ಲಿಕ್ಕೆ ಆದರೆ ಅವರು ಮತ್ತೆ ಅಮೂರ್ತದ ಹೋಗಬಹುದು ಸೊ ಅಮೂರ್ತ ಅಂದರೆ ನಾವು ಆಬ್ಸ್ಟ್ರಾಕ್ಟ್ ಸ್ಟೇಜ್ ಅದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಂಬರ್ಸ್ ಬರೆದು ಮತ್ತು ಸಿಂಬಲ್ಸ್ ಬಳಸಿ ನಾವು ಗಣಿತವನ್ನು ತೋರಿಸ್ತೀವಿ ಹಾಗೂ ಅದನ್ನು ವಿಧಾನ ಬಳಸಿ ಅದನ್ನು ಸಾಲ್ವ್ ಮಾಡ್ತೀವಿ ಸೊ ಇದು ಮೂರ್ತದಿಂದ ಅಮೂರ್ತದ ಕಡೆ ಹೋಗುವಾಗ ನಾವು ಈ ಪ್ರಾತಿನಿಧ್ಯಾತ್ಮಕ ಒಂದು ನಡುವಿನ ಹಂತ ಸೊ ಈ CRA ಅಂತ ನಾವೇನು ಕರಿತೀವೋ ಕಾಂಕ್ರೀಟ್ ರೆಪ್ರೆಸೆಂಟೇಷನ್ ಆ್ಯಂಡ್ ಆಬ್ಸ್ಟ್ರಾಕ್ಟ್ ಸೊ ಕಾಂಕ್ರೀಟ್ ಅಂದರೆ ನಮ್ಮದು ಮೂರ್ತ ರೆಪ್ರೆಸೆಂಟೇಷನ್ ಅಂತೆ ಪ್ರಾತಿನಿಧ್ಯಾತ್ಮಕ ಮತ್ತು ಆಬ್ಸ್ಟ್ರಾಕ್ಟ್ ಅಂದರೆ ಅಮೂರ್ತ ಸೊ ಮೂರ್ತದಿಂದ ಅಮೂರ್ತದೆಡೆ ತಗೊಂಡು ಹೋಗುವ ಒಂದು ವಿಧಾನವೇ CRA ಅಪ್ರೋಚ್ ಅದೊಂದು ಇನ್ಸ್ಟ್ರಕ್ಷನಲ್ ಅಪ್ರೋಚ್ ಒಂದು ಬೋಧನೆಯ ವಿಧಾನ ಮೂರು ಸಿ 5E ಹಾಗೂ CRA ಬಳಸಿ ಗುಂಪು ಕಲಿಕೆ ಹೇಗೆ ಮಾಡೋದಂತ ನೋಡೋಣ ಮೊದಲನೇದಾಗಿ ತರಗತಿಯಲ್ಲಿ ಗುಂಪುಗಳನ್ನು ಮಾಡಬೇಕು ಒಂದು ತರಗತಿಯಲ್ಲಿ 25-30 ಮಕ್ಕಳಿದ್ದರೆ ಒಂದು 5-6 ಗುಂಪು ಮಾಡಿದರೆ ಒಳ್ಳೆಯದಿರುತ್ತೆ ಈ ಗುಂಪು ನಿರ್ವಹಣೆ ಮಾಡಲಿಕ್ಕೆ ಸುಲಭ ಆಗುತ್ತೆ ಒಂದು ಗುಂಪಲ್ಲಿ ಎಷ್ಟು ಮಕ್ಕಳಿರಬೇಕು 5-6 ಮಕ್ಕಳಿದ್ದರೆ ನಿರ್ವಹಣೆ ಮಾಡಲಿಕ್ಕೆ ಸುಲಭ ಇವಾಗ ಆ ಗುಂಪುಗಳನ್ನು ಹೇಗೆ ರಚನೆ ಮಾಡೋದು ಒಂದು ಗುಂಪಲ್ಲಿ ಹುಡುಗಿಯರು ಇರಬೇಕು ಹುಡುಗರು ಇರಬೇಕು ಮತ್ತು ಅವರ ಕಲಿಕಾ ಮಟ್ಟಗಳು ಬೇರೆ ಬೇರೆ ಆಗಿರಬೇಕು ಸೊ ಬಿಲೋ ಆ್ಯಾವ್ರೇಜ್ ಮಕ್ಕಳು ಇರಬೇಕು ಆ್ಯಾವ್ರೇಜ್ ಮಕ್ಕಳು ಇರಬೇಕು ಅಬೌವ್ ಆ್ಯಾವ್ರೇಜ್ ಮಕ್ಕಳು ಇರಬೇಕು ಆವಾಗ ಸಹಪಾಠಿಗಳಿಂದ ಕಲಿಕೆ ಆಗೋದು ಸಾಧ್ಯತೆ ಜಾಸ್ತಿ ಆಗುತ್ತೆ ಮತ್ತು ಗುಂಪುಗಳಲ್ಲಿ ನಾವು ಯಾವಾಗಲೂ ಶುರು ಮಾಡುವಾಗ ಈ ಮಕ್ಕಳನ್ನು ಗುಂಪುಗಳಲ್ಲಿ ಹಂಚಿದ ಮೇಲೆ ಪ್ರತಿಯೊಂದು ಗುಂಪಿಗೆ ಒಂದು ಹೆಸರು ಕೊಡಬೇಕು ಅದರಿಂದಾಗಿ ಅವರಿಗೆ ಆ ಗುಂಪನ್ನು ರೆಕಗ್ನೈಸ್ ಮಾಡಲಿಕ್ಕೆ ಸುಲಭ ಆಗುತ್ತೆ
ಮತ್ತೆ ನಾವೇನು ಮಾಡ್ತೀವಂದ್ರೆ ಒಂದು ಗ್ರೂಪ್ ಚಾಟ್ ಅಂತ ಮಾಡ್ತೀವಿ ಗ್ರೂಪ್ ಚಾಟ್ ಅಲ್ಲಿ ಏನು ಮಾಡ್ತೀವಿ ಅಂದ್ರೆ ಆ ಗುಂಪಿನ ಹೆಸರು ಬರೆದು ಆ ಗುಂಪಿನ ಸದಸ್ಯರ ಬಗ್ಗೆ ಬರೆದು ಅವರದು ಸ್ಕೋರಿಂಗ್ ಅವರು ಒಂದೊಂದು ಗುಂಪಿಗೆ ಏನು ಸಿಕ್ಕಿದೆ ಏನು ಅಂಕಗಳು ಸಿಕ್ಕಿದೆ ಇದನ್ನು ನಾವು ರೆಕಾರ್ಡ್ ಮಾಡ್ತೀವಿ ಇದರಿಂದಾಗಿ ಮಕ್ಕಳಿಗೆ ಮೋಟಿವೇಟ್ ಮಾಡಲಿಕ್ಕೆ ಸುಲಭ ಆಗುತ್ತೆ ಈಗ ಇದರಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಒಂದು ಗುಂಪಲ್ಲಿ 5 ಮಕ್ಕಳು ಇದ್ದರೆ ಅವರಿಗೆ ಒಂದು ಕೋಡ್ ಕೊಡ್ತೀವಿ ಅಂದ್ರೆ ಒಂದೊಂದು ಮಗುವಿಗೆ ಒಂದು ಕೋಡ್ ಎ ಬಿ ಸಿ ಡಿ ಆಗಿರಬಹುದು ಅಥವಾ ಅ ಐ ಆಗಿರಬಹುದು ಅಥವಾ ಖ ಖ ಗ ಗ ಆಗಿರಬಹುದು ನಾವು ಇಂತ ಕೋಡ್ ಕೊಟ್ಟುಕೊಳ್ಳೆ ಪ್ರತಿ ಗುಂಪಲ್ಲಿ ಒಂದು ಕ ಇರ್ತಾನೆ ಒಂದು ಗ ಇರ್ತಾನೆ ಆವಾಗ ನಮಗೆ ಎಲ್ಲಾ ಮಕ್ಕಳಿಗೆ ಒಂದು ಕಲಿಕೆ ಅವಕಾಶ ಕೊಡಲಿಕ್ಕೆ ಸುಲಭ ಆಗುತ್ತೆ ಅಂದ್ರೆ ಸುಗಮಕಾರರಿಗೆ ಎಲ್ಲಾ ಗುಂಪಿನ ಕ ಎದ್ದು ನಿಲ್ಲಿ ಅಂದ್ರೆ ಎಲ್ಲಾ ಗುಂಪಿನ ಕ ಎದ್ದು ನಿಲ್ತಾರೆ ಪ್ರತಿಯೊಂದು ಮಗುವಿಗೆ ಅವರ ಹೆಸರಿನಿಂದ ಕರೆಯೋ ಅವಶ್ಯಕತೆ ಇರೋದಿಲ್ಲ ಸೋ ಈ ಗುಂಪು ಕಲಿಕೆಯಲ್ಲಿ ನಾವು ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಈ ಮಲ್ಟಿ ಗ್ರೇಡ್ ಈ ಸಿಚುಯೇಷನ್ ಬರುತ್ತೆ ಅಂದ್ರೆ ಬಹುವರ್ಗ ಬೇರೆ ಬೇರೆ ವರ್ಗಗಳಿಂದ ಬರುವ ಮಕ್ಕಳು ಇರ್ತಾರೆ ಕೆಲವೊಮ್ಮೆ ಮಲ್ಟಿ ಲೆವೆಲ್ ಅಂದ್ರೆ ಬಹು ಹಂತದ ಮಕ್ಕಳು ಇರ್ತಾರೆ ಸೋ ಈ ಎರಡನ್ನ ನಾವು ಮನಸಲ್ಲಿ ಇಟ್ಟು ಫೆಸಿಲಿಟೇಟ್ ಮಾಡಬೇಕಾಗುತ್ತೆ ಪ್ರತಿಯೊಂದು ಗುಂಪಿಗೆ ಒಂದು ಹೆಸರನ್ನು ಕೊಡಬೇಕು ಪ್ರತಿಯೊಂದು ಗುಂಪಲ್ಲಿ ಒಂದು ನಾಯಕ ನಾಯಕಿ ಇರಬೇಕು ಮತ್ತೆ ಈ ನಾಯಕ ನಾಯಕರನ್ನು ಕಾಲಕಾಲವಾಗಿ ಬದಲಾಯಿಸಬಹುದು ಹೀಗೆ ಮಾಡುವಾಗ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಮಗುವಿಗೆ ನಾಯಕತ್ವದ ಒಂದು ಅವಕಾಶ ಸಿಗುತ್ತೆ ಇವಾಗ ಈ ಗುಂಪುಗಳನ್ನು ಹೇಗೆ ನಿರ್ವಹಣೆ ಮಾಡೋದು ಇವಾಗ ಮೊದಲನೆಯದಾಗಿ ಸುಗಮಕಾರರೇ ನಿರ್ವಹಣೆ ಮಾಡಬಹುದು ಒಂದೊಂದ್ರೆ ಸದಸ್ಯರು ಮಾಡಬಹುದು ನಿರ್ವಹಣೆ ಮತ್ತೆ ಈ ನಾಯಕರು ನಿರ್ವಹಣೆ ಮಾಡಬಹುದು ಒಂದು ಗುಂಪು ಇನ್ನೊಂದು ಗುಂಪನ್ನು ನಿರ್ವಹಣೆ ಮಾಡಬಹುದು ಇದು ಬೇರೆ ಬೇರೆ ರೀತಿಯನ್ನು ಅಳವಡಿಸುವಾಗ ಏನಾಗುತ್ತೆ ಅಂದ್ರೆ ಈ ಕಲಿಕೆಗೆ ಬೇರೆ ಬೇರೆ ತರದ ಒಂದು ಅವಕಾಶಗಳು ಕಂಡುಬರುತ್ತೆ ಸೋ ಮಕ್ಕಳನ್ನು ಬೇರೆ ಬೇರೆ ರೀತಿಯಲ್ಲಿ ಕಲಿಕೆ ಮಾಡಲು ಸಾಧ್ಯ ಆಗುತ್ತೆ ಸೋ ಯಾವಾಗಲೂ ಒಂದೇ ರೀತಿ ನಿರ್ವಹಣೆ ಮಾಡಿದಾಗ ಮಕ್ಕಳಿಗೂ ಅದರಲ್ಲಿ ಒಂದು ಆಸಕ್ತಿ ಇರೋದಿಲ್ಲ ಇದರಿಂದ ನಾವು ಏನು ಮಾಡ್ತೀವಿ ಅಂದ್ರೆ ಬೇರೆ ಬೇರೆ ರೀತಿ ನಾವು ಬಳಸಿರೋದ್ರಿಂದಾಗಿ ಮಕ್ಕಳಿಗೆ ಯಾವಾಗಲೂ ಕಲಿಕೆಯಲ್ಲಿ ಆಸಕ್ತಿ ಇರುತ್ತೆ ಇದು ಗುಂಪನ್ನು ನಿರ್ವಹಣೆ ಮಾಡುವ ಬೇರೆ ಬೇರೆ ವಿಧಾನಗಳು ಈ ಗುಂಪು ಕಲಿಕೆಯ ಪ್ರಯೋಜನಗಳು ಏನಂತ ನೋಡೋಣ ಇದರಲ್ಲಿ ಪ್ರತಿಯೊಂದು ಮಗುವಿಗೆ ಸ್ವಕಲಿಕೆ ಮಾಡಲಿಕ್ಕೆ ಅವಕಾಶ ಇದೆ ಸಹಪಾಠಿಗಳಿಂದಲೂ ಕಲಿಕೆ ಮಾಡಲಿಕ್ಕೆ ಅವಕಾಶ ಇದೆ ಇಲ್ಲಿ ನಾಯಕತ್ವದನ್ನು ಅವಕಾಶ ಪ್ರತಿಯೊಂದು ಮಗುವಿಗೆ ಸಿಗುತ್ತೆ ಹಾಗೂ ಇದರಲ್ಲಿ ಮಕ್ಕಳ ಧ್ಯಾನ ಬೇರೆ ಕಡೆ ಹೋಗುವ ಸಾಧ್ಯತೆ ಇಲ್ಲ ಯಾಕೆಂದರೆ ಯಾವಾಗ ಸುಗಮಕಾರರು ಅವರ ಹೆಸರನ್ನು ಕರೀತಾರೆ ಯಾವಾಗ ಅವರು ಉತ್ತರವನ್ನು ಕೊಡಬೇಕು ಇದು ಅವರಿಗೆ ಗೊತ್ತಿರೋದಿಲ್ಲ ಅದರಂಗೆ ಯಾವಾಗಲೂ ಅವರು ಅದರಲ್ಲಿ ಅಟೆಂಟಿವ್ ಆಗಿ ಇರಬೇಕಾಗತ್ತೆ ಸೋ ಇದರಿಂದಾಗಿ ಗುಂಪು ಕಲಿಕೆಯಲ್ಲಿ ಒಂದು ಆಟದ್ದು ಒಂದು ಸ್ಪಿರಿಟ್ ಬಂದುಬಿಡತ್ತೆ ಸೋ ಮಕ್ಕಳು ಆಟ ಹೇಗೆ ಆಡ್ತಾರೋ ಗುಂಪಲ್ಲಿ ಅವರ ಫ್ರೆಂಡ್ಸ್ ಜೊತೆಯಲ್ಲಿ ಸಹಪಾಠಿಗಳ ಜೊತೆಯಲ್ಲಿ ಹಾಗೆ ಕಲಿಕೆ ಆಗ್ತದೆ ಸೊ ಮಕ್ಕಳಿಗೂ ತುಂಬ ಖುಷಿ ಇರುತ್ತೆ ಮಕ್ಕಳಿಗೂ ಯಾವತ್ತೂ ಒಂದೇ ರೀತಿ ಕೂತ್ಕೊಂಡು ಒಂದೇ ಜಾಗದಲ್ಲಿ ಕೂತ್ಕೊಂಡು ಈ ಶಿಕ್ಷಕರು ಏನು ಹೇಳ್ತಾರೆ ಅದು ಕೇಳ್ಕೊಳ್ಬೇಕಂತ ಎನಿಸೋದಿಲ್ಲ ಅವರು ಸಹಪಾಠಿಗಳ ಜೊತೆಯಲ್ಲಿ ಮಾತಾಡಿ ಅವ್ರ ಮನಸ್ಸಲ್ಲಿರೋ ವಿಚಾರಗಳನ್ನು ಒಬ್ಬರ ಹತ್ರ ಒಬ್ಬರು ಹಂಚಿಕೊಂಡು ಕಲಿಕೆ ಮಾಡಲು ಸಾಧ್ಯವಾಗುತ್ತೆ ಯಾವಾಗಲೂ ತರಗತಿಗಳಲ್ಲಿ ಏನಾಗುತ್ತೆ ಅಂದರೆ ಚುರುಕಾಗಿರೋ ಮಕ್ಕಳು ಅಥವಾ ತುಂಬ ಉತ್ಸಾಹ ಇರೋ ಮಕ್ಕಳು ಮೊದಲನೇ ಉತ್ತರ ಕೊಟ್ಟುಬಿಡ್ತಾರೆ ಮತ್ತೆ ಕೆಲವು ನಾಚಿಕೊಳ್ಳೋ ಮಕ್ಕಳಿಗೆ ಉತ್ತರ ಕೊಡಲಿಕ್ಕೆ ಒಂದು ಅವಕಾಶವೇ ಸಿಗೋದಿಲ್ಲ ಆದರೆ ಈ ಗುಂಪು ಕಲಿಕೆಯಲ್ಲಿ ಸುಗಮಕಾರರು ಕರೆದವರೇ ಎದ್ದು ನಿಂತು ಉತ್ತರ ಕೊಡಬೇಕಾಗಿರೋದ್ರಿಂದಾಗಿ ಪ್ರತಿಯೊಂದು ಮಗುವಿಗೆ ಉತ್ತರ ಕೊಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ಸೊ ಅದು ಒಂದು ತುಂಬ ಈ ಗುಂಪು ಕಲಿಕೆಯ ಒಂದು ಪ್ರಯೋಜನಕಾರಿಯಾಗಿರೋ ಒಂದು ಅಂಶ ಈ 5 ಈಗಳನ್ನು ಬಳಸಿ ಈ ಗುಂಪು ಕಲಿಕೆಯನ್ನು ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ ಮೊದಲನೇದಾಗಿ ಎಂಗೇಜ್ ಹಂತದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮಕ್ಕಳಿಗೆ ಕತೆ ಇಲ್ಲಾಂದರೆ ಹಾಡುಗಳು ಇದನ್ನು ನಾವು ಒಂದು ವೃತ್ತಾಕಾರದಲ್ಲಿ ಮಕ್ಕಳಿಗೆ ಕೂತ್ಕೊಳಿಸಿ ಸರ್ಕಲ್ ಟೈಮ್ ಅಂತ ನಾವು ಕರಿತೀವಿ ಚಟುವಟಿಕೆಗಳನ್ನು ಮಾಡಿಸ್ತೀವಿ ಇವಾಗ ಎಕ್ಸ್ಪ್ಲೋರ್ ಸ್ಟೇಜಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮಕ್ಕಳಿಗೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಬೇಕು ಮೊದಲನೇದಾಗಿ ಸುಗಮಕಾರರು ಇಡೀ ತರಗತಿಗೆ ಕಲಿಕೋಪಕರಣಗಳನ್ನು ಬಳಸಿ ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ಸೊ ಈ ಗುಂಪಲ್ಲಿರುವ ಮಕ್ಕಳು ಅದನ್ನು ನೋಡ್ತಾರೆ ಮತ್ತು ಅವರು ಸುಗಮಕಾರರು ಯಾರಾದರೂ ಒಂದು ಮಗುವಿಗೆ ಗುಂಪಿಂದ ಬಂದು ಅವ್ರು ಮಾಡಿದ್ದ ಬಗ್ಗೆ ವಿವರಣೆ ಮಾಡಲಿಕ್ಕೆ ಹೇಳ್ತಾರೆ ಸೊ ಇದು ಎಕ್ಸ್ಪ್ಲೇನ್ ಸ್ಟೇಜ್ ಆಗುತ್ತೆ ಎರಡನೆಯ ಥರದ ಎಕ್ಸ್ಪ್ಲೋರ್ ಅಂದರೆ ಪ್ರತಿಯೊಂದು ಗುಂಪಿಂದ ಅದರ ನಾಯಕರು ಇಲ್ಲಾಂದರೆ ಯಾರಾದರೂ ಒಬ್ಬರು ಸದಸ್ಯರು ಅವರು ಮುಂದೆ ಬಂದು ಇಡೀ ತರಗತಿಗೆ ಒಂದು ಡೆಮಾನ್ಸ್ಟ್ರೇಷನ್ ಮಾಡಬೇಕು ಆ ಪರಿಕಲ್ಪನೆಯನ್ನು ಕಲಿಕೋಪಕರಣಗಳನ್ನು ಬಳಸಿ ಹೇಳ್ಕೊಡ್ಬೇಕು ಆವಾಗ ಸುಗಮಕಾರರು ಒಂದೊಂದು ಯಾವುದಾದ್ರೂ ಸದಸ್ಯರಿಗೆ ಕರೆದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೇಳ್ತಾರೆ ಮೂರನೇ ಥರದ ಒಂದು ಎಕ್ಸ್ಪ್ಲೋರ್ ಅಂದರೆ ಈ ಪ್ರತಿಯೊಂದು ಗುಂಪಲ್ಲಿ ಆ ಗುಂಪಲ್ಲಿ ಬೇರೆ ಬೇರೆ ಸದಸ್ಯರಿಗೆ ಒಂದೊಂದು ಜವಾಬ್ದಾರಿ ಕೊಟ್ಟಿರ್ತಾರೆ ಸುಗಮಕಾರರು ಅದನ್ನು ಅವರು ಮಾಡ್ತಾರೆ ಅಂದರೆ ಎ ಒಂದು ಪ್ರಾಬ್ಲಮನ್ನು ಕೊಡು ಬಿ ನೀನು ಇಂಥ ಕೆಲಸ ಮಾಡು ಸಿ ನೀನು ನೋಡು ಬಿ ಏನು ಮಾಡ್ತಾನಂತ ಡಿ ನೀನು ಅದರ ಉತ್ತರವನ್ನು ಹೇಳು ಇ ಅದನ್ನು ಎಕ್ಸ್ಪ್ಲೇನ್ ಮಾಡು ಇಲ್ಲಾಂದರೆ ಎಫ್ ಒಂದು ಬ್ಯಾಂಕ್ ಆಗಿರು ಹೀಗೆ ಬೇರೆ ಬೇರೆ ಅವರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ ಆ ಜವಾಬ್ದಾರಿಗಳನ್ನು ಆ ಸದಸ್ಯರು ವಹಿಸಬೇಕಾಗತ್ತೆ
ಸೊ ಇದು ಬೇರೆ ಬೇರೆ ರೀತಿಯಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡಿರ್ತೀವಿ ಹಾಗೇನೆ ಎಕ್ಸ್ಪ್ಲೇನ್ ಸುಗಮಕಾರರು ಯಾರಾದರೂ ಒಂದು ಸದಸ್ಯರಿಗೆ ಎದ್ದು ನಿಂತು ಅವರು ಗುಂಪಲ್ಲಿ ಏನು ಮಾಡಿದ್ರು ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ವಿವರಣೆ ಕೊಡಲಿಕ್ಕೆ ಹೇಳ್ತಾರೆ ಅವರನ್ನು ವಿವರಿಸಬೇಕು ಈ ಎಕ್ಸ್ಪ್ಲೋರ್ ಮತ್ತೆ ಈ ಎಕ್ಸ್ಪ್ಲೇನ್ ಸ್ಟೇಜ್ ಜೊತೆಯಲ್ಲಿ ಹೋಗುತ್ತೆ ಅಂದ್ರೆ ಎಕ್ಸ್ಪ್ಲೋರ್ ಆದಂಗೇನೆ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ ಸೋ ಯಾವ ರೀತಿಯಲ್ಲಿ ಅವರು ಎಕ್ಸ್ಪ್ಲೋರ್ ಮಾಡ್ತಾರೋ ಅದಕ್ಕೆ ಎಕ್ಸ್ಪ್ಲೇನ್ ಸ್ಟೇಜ್ ಇಮಿಡಿಯೇಟ್ ಆಗಿ ಆಗುತ್ತೆ ಇದರಲ್ಲಿ ಈ ಸುಗಮಕಾರರಿಗೆ ಏನು ಗೊತ್ತಾಗುತ್ತೆ ಅಂದ್ರೆ ಮಕ್ಕಳಿಗೆ ಆ ಪರಿಕಲ್ಪನೆ ಬಗ್ಗೆ ವಿಚಾರ ಬಂದಿದೆಯೋ ತಿಳಿದಿದ್ದಾರೋ ಈ ವಿಷಯ ಅವರಿಗೆ ಗೊತ್ತಾಗುತ್ತೆ ಈ ಎಲಾಬರೇಟ್ ಸ್ಟೇಜ್ ಅಲ್ಲಿ ಹಂತದಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಪ್ರತಿಯೊಂದು ಗುಂಪಿಗೆ ಬೇರೆ ಬೇರೆ ಕಲಿಕೋಪಕರಣಗಳನ್ನು ಕೊಡ್ತೀವಿ ಸೋ ಪ್ರತಿ ಗುಂಪಿಗೆ ಒಂದೇ ಪರಿಕಲ್ಪನೆಯನ್ನು ಬೇರೆ ಬೇರೆ ಕಲಿಕೋಪಕರಣಗಳ ಮೂಲಕ ಕಲಿತುಕೊಳ್ಳಕ್ಕೆ ಆಗುತ್ತೆ ಇದರಲ್ಲಿ ನಾವು ಇನ್ನೊಂದು ಏನು ನೋಡಬಹುದು ಅಂದ್ರೆ ತುಂಬಾ ಕ್ರಾಸ್ ಲರ್ನಿಂಗ್ ಆಗುತ್ತೆ ಅಂದ್ರೆ ಪ್ರತಿಯೊಂದು ಮಗು ಕಲಿಕೆ ಮಾಡುವ ವಿಧಾನ ಬೇರೆ ಇರುತ್ತೆ ಸೋ ಇಲ್ಲಿ ಗುಂಪಲ್ಲಿ ಕಲಿಯುವಾಗ ಆ ಕಲಿಕೆ ವಿಧಾನವನ್ನು ಬೇರೆ ಮಕ್ಕಳು ತಿಳ್ಕೊಳ್ತಾರೆ ಅಂದ್ರೆ ಅವರ ಗುಂಪಲ್ಲಿರುವ ಸದಸ್ಯರು ಯಾವ ಕಲಿಕೆಯ ಒಂದು ಸ್ಟೈಲ್ ಅಥವಾ ಶೈಲಿಯನ್ನು ಬಳಸಿದ್ದಾರೆ ಇವರು ಅದನ್ನು ತಿಳ್ಕೊಂಡು ಕಲಿಬಹುದು ಈ ಗುಂಪು ಕಲಿಕೆಯಿಂದ ಪ್ರತಿಯೊಂದು ಮಗುವಿಗೆ ಕಲಿಕೆ ಮಾಡಲು ಸಾಧ್ಯವಾಗುತ್ತೆ ಮತ್ತೆ ಈ ತರಗತಿ ಇರುವ ಪ್ರತಿಯೊಂದು ಮಗುವಿಗೆ ಗಣಿತ ಕಲಿಕೆ ಆಗಲು ಸಾಧ್ಯವಾಗುತ್ತೆ ಒಂದು ಪರಿಕಲ್ಪನೆಗೆ ಪ್ರತಿಯೊಂದು ಗುಂಪಲ್ಲಿ ಬೇರೆ ಕಲಿಕೋಪಕರಣಗಳು ಇರಬಹುದು ಅಂದ್ರೆ ಒಂದು ಗುಂಪಲ್ಲಿ ಬೇಸ್ 10 ಬ್ಲಾಕ್ ಇರಬಹುದು ಒಂದು ಗುಂಪಲ್ಲಿ ಪ್ಲೇ ಮನಿ ಇರಬಹುದು ಇನ್ನೊಂದು ಗುಂಪಲ್ಲಿ ಅಬಕಸ್ ಇರಬಹುದು ಸೋ ಇದರಲ್ಲಿ ಏನಾಗುತ್ತೆ ಅಂದ್ರೆ ಮಕ್ಕಳಿಗೆ ಯಾವಾಗಲೂ ಇನ್ನೊಂದು ಈ ಕಲಿಕೋಪಕರಣಗಳನ್ನು ಬಳಸೋ ಉತ್ಸಾಹ ಇರುತ್ತೆ ಸೋ ನಾನು ಹೇಗೆ ನಂದು ಬೇಗ ಈ ಕಲಿಕೋಪಕರಣಗಳ ಜೊತೆಯಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ನಾನು ಅದನ್ನು ಪಡೆಯಬಹುದು ಅಂತ ಅವರು ಆ ಉತ್ಸಾಹದಲ್ಲಿ ಬೇಗ ಬೇಗ ಕಲಿಕೆಯನ್ನು ಮಾಡುತ್ತಾರೆ ಸಾಂಪ್ರದಾಯಿಕ ಕಲಿಕೆಯಿಂದ ಬೇರೆ ಆಗಿರುವ ಈ ಗುಂಪು ಕಲಿಕೆಯಲ್ಲಿ ತುಂಬಾ ಉತ್ಸಾಹ ಮತ್ತೆ ಖುಷಿ ಇರುತ್ತೆ ಅದರಿಂದಾಗಿ ಕಲಿಕೆಯು ತುಂಬಾ ಚೆನ್ನಾಗಿ ಆಗುತ್ತೆ ಪ್ರತಿಯೊಂದು ಮಗುವು ಉತ್ಸಾಹದಿಂದ ಕಲಿತಿರೋದರಿಂದಾಗಿ ಆ ಕಲಿಕೆ ಪರ್ಮನೆಂಟ್ ಆಗಿ ಅವರ ಜೊತೆಯಲ್ಲಿ ಇರುತ್ತೆ ಪರಿಕಲ್ಪನೆಗಳು ಸ್ಪಷ್ಟವಾಗಿ ಇರುತ್ತೆ ಈ ಒಂದು ವಿಧಾನದಲ್ಲಿ ಶಾಲೆಯಲ್ಲಿ ಗಲಾಟೆ ಆಗುವ ಸಾಧ್ಯತೆ ಇದೆ ಅಂದ್ರೆ ತುಂಬಾ ನಾಯ್ಸ್ ಅಂತ ನಾವು ಏನು ಕರೀತೀವೋ ಶಬ್ದ ಇರುತ್ತೆ ಯಾಕಂದ್ರೆ ಮಕ್ಕಳಲ್ಲಿ ಉತ್ಸಾಹ ಇರುತ್ತೆ ಸೋ ಅವರು ಗಲಾಟೆ ಮಾಡ್ತಾರೆ ಸಹಪಾಠಿಗಳತ್ರ ಮಾತಾಡ್ತಾ ಇರ್ತಾರೆ ಸೋ ನಮಗೆ ಅನಿಸಬಹುದು ಕಿ ಅದು ತುಂಬಾ ಗಲಾಟೆ ಆಗ್ತಾ ಇದೆ ಅಂತ ಆದ್ರೆ ಇದು ಖುಷಿಯಲ್ಲಿ ಒಂದು ಕಲಿಕೆ ಆಗೋದ್ರಿಂದ ಈ ಗಲಾಟೆ ಆಗ್ತಾ ಇದೆ ಸೋ ನಾವು ಏನು ಹೇಳ್ತೀವಿ ಅಂದ್ರೆ ಇದಕ್ಕೆ ಪಾಸಿಟಿವ್ ನಾಯ್ಸ್ ಅಂತ ಹೇಳ್ತೀವಿ ಇದರಿಂದ ಚೆನ್ನಾಗಿ ಕಲಿಕೆ ಆಗೋದ್ರಿಂದಾಗಿ ಇದು ಗಲಾಟೆ ಅಂತ ತಿಳ್ಕೊಳ್ಳಬಾರದು ಈ ಸುಗಮಕಾರರು ಇದರಿಂದ ಖುಷಿ ಆಗಬೇಕಂದ್ರೆ ಅವರು ಏನಕ್ಕೆ ಕಲಿಕೆ ಮಾಡ್ತಾ ಇದ್ದಾರೋ ಅದು ಸಾಧ್ಯವಾಗ್ತಾ ಇದೆ ಅಂತ ಅವರು ಖುಷಿ ಪಡಬೇಕು ಈ ಗುಂಪು ಕಲಿಕೆಯ ಸಮಯದಲ್ಲಿ ಗಲಾಟೆ ಆಗಬಾರದು ಶಿಸ್ತು ಅನ್ನೋ ಪಾಲನೆ ಮಾಡಬೇಕಂದ್ರೆ ಸುಗಮಕಾರರು ಕೆಲವು ನಿಯಮಗಳನ್ನು ಮಾಡಬೇಕು ಮಕ್ಕಳು ಏನು ಮಾಡಬಹುದು ಏನು ಮಾಡಬಾರದು ಅವರಿಗೆ ಮೊದಲೇ ಹೇಳಿಬಿಟ್ರೆ ಈ ತೊಂದರೆಗಳು ಬರುವ ಸಾಧ್ಯತೆ ಇಲ್ಲ ಆದ್ರೂನುವೇ ಈ ಒಂದು ಶಬ್ದ ಅಥವಾ ಈ ಗೊಂದಲಗಳು ಇರೋದ್ರಿಂದಾಗಿಯೇ ಕಲಿಕೆ ತುಂಬ ಸುಂದರವಾಗಿ ನಡೀತಾ ಇದೆ ಅಂತ ಸುಗಮಕಾರರು ಅನ್ಸ್ಕೊಳ್ಬೇಕು ಸುಗಮಕಾರರು ಏನು ನೋಡಬೇಕಂದ್ರೆ ಅವರು ಮಾತಾಡುವ ವಿಷಯ ಆ ಪರಿಕಲ್ಪನೆಯ ಅಂತ ನೋಡಬೇಕು ಅವರು ಬೇರೆ ವಿಚಾರ ಮಾತಾಡ್ತಾರಂದ್ರೆ ಶಿಸ್ತು ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ ಅವರು ಪರಿಕಲ್ಪನೆ ಬಗ್ಗೆ ಮಾತಾಡ್ತಾರಂದ್ರೆ ಅದು ಒಳ್ಳೆಯದೇ ಅಂತ ತಿಳ್ಕೊಳ್ಬೇಕಾಗತ್ತೆ ಇವಾಗ ನಾವು ಕಿಟ್ಟಲ್ಲಿ ಕೆಲವೊಮ್ಮೆ ಎಲ್ಲ ಗುಂಪಿಗೆಗಳಿಗೆ ಆಗುವಷ್ಟು ಕಲಿಕೋಪಕರಣಗಳು ಇರೋದಿಲ್ಲ ಆವಾಗ ನಾವೇನು ಮಾಡಬಹುದು ಒಂದಂದ್ರೆ ಒಂದು ಗುಂಪಿಗೆ ಅಬಕಸ್ ಕೊಟ್ಟರೆ ಒಂದು ಗುಂಪಿಗೆ ಪ್ಲೇ ಮನಿ ಕೊಡ್ಬೋದು ಒಂದು ಗುಂಪಿಗೆ ಬೇಸ್ 10 ಬ್ಲಾಕ್ ಕೊಡ್ಬೋದು ಅದು ಒಂದು ರೀತಿ ಆವಾಗ ಎಲ್ಲ ಗುಂಪುಗಳಿಗೂ ಒಂದು ಕಲಿಕೋಪಕರಣಗಳು ಸಿಗುತ್ತೆ ಈ ಆಟಿಕೆ ಹಣ ನಮ್ಮ ಹತ್ರ ತುಂಬಾ ಇರೋದ್ರಿಂದಾಗಿ ಪ್ರತಿ ಗುಂಪಿಗೂ ಆಟಿಕೆ ಹಣ ಕೊಡ್ಲಿಕ್ಕಾಗತ್ತೆ ಅದು ಸಾಲುದಿಲ್ಲ ಅಂತ ಬಂದ್ರೆ ನಾವು ಸ್ಥಳೀಯ ವಸ್ತುಗಳನ್ನು ಬಳಸಿ ಅಥವಾ ಡೂ ಇಟ್ ಯುವರ್ ಸೆಲ್ಫ್ ಅಂದ್ರೆ ನಾವಾಗಿ ನಾವು ಆ ಕಲಿಕೋಪಕರಣಗಳು ಮಾಡ್ಕೊಳ್ಬಹುದು ಸೊ ಪ್ರತಿ ಗುಂಪಿಗೆ ಒಂದು ಬರುವಂತೆ ಅವರ ಬುಕ್ ಕವರಿಂದ ಇಲ್ಲಾಂದ್ರೆ ಕಾರ್ಡ್ಬೋರ್ಡ್ಗಳಿಂದ ಅದರಿಂದ ಅವ್ರು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಈ ಗಣಿತ ಕಿಟ್ಟನ್ನು ನಾವು ಸಾಮಾಜಿಕ ಒಳಿತಿಗಾಗಿ ಮಾಡಿದ್ರಿಂದಾಗಿ ಇದರ ಮೇಲೆ ಯಾರ ಹಕ್ಕು ಇರೋದಿಲ್ಲ ಇದನ್ನು ಕ್ರಿಯೇಟಿವ್ ಕಾಮನ್ಸ್ ಅಲ್ಲಿ ಹಾಕಿರೋದ್ರಿಂದಾಗಿ ಯಾರಾದರೂ ಯಾವ ಶಿಕ್ಷಕರು ಬೇಕಂದ್ರೆ ಇದನ್ನು ಡೂ ಇಟ್ ಯುವರ್ ಸೆಲ್ಫ್ ಬಳಸಿ ಇದನ್ನು ರೆಪ್ಲಿಕೇಟ್ ಮಾಡಬಹುದು ಅವರದೇ ಆದ TLM ಗಳನ್ನು ಅವರು ರಚನೆ ಮಾಡಬಹುದು ಒಂದೇ ತರಗತಿಯಲ್ಲಿ 4-5 ಹೀಗೆ ಬೇರೆ ಬೇರೆ ಬಹುವರ್ಗದ ಮಕ್ಕಳಿದ್ರೆ ನಾವೇನು ಮಾಡಬೇಕಾಗತ್ತೆ ಅಂದರೆ ಈ ಪಠ್ಯಕ್ರಮವನ್ನು ಪುನರ್ವಿಂಗಡಣೆ ಮಾಡಬೇಕು ಆವಾಗ ಒಂದು ಕಾಲಾವಧಿಯಲ್ಲಿ ಒಂದೇ ಪರಿಕಲ್ಪನೆ ಬರುವಂಗೆ ಸೊ 3ನೇ ತರಗತಿಯನ್ನು ಸಂಕಲನ ಮಾಡತ್ತಂದ್ರೆ 4ನೇ ತರಗತಿಯನ್ನು ಸಂಕಲನನೇ ಮಾಡ್ತದಂದ್ರೆ ಜೊತೆಯಲ್ಲಿ ಕೂತ್ಕೊಂಡು ಅವ್ರ ಗುಂಪು ಕಲಿಕೆ ಮಾಡಲು ಸಾಧ್ಯವಾಗುತ್ತೆ ಗಣಿತ ಕಲಿಕೆಯಲ್ಲಿ ಈ ವಾಕ್ಯರೂಪ ಪ್ರಶ್ನೆಗಳು ವರ್ಡ್ ಪ್ರಾಬ್ಲಮ್ಸ್ ಅಂತ ನಾವೇನು ಹೇಳ್ತೀವೋ ಅದೊಂದು ಶಿಕ್ಷಕರಿಗೆ ದೊಡ್ಡ ಸವಾಲು ಅದನ್ನು ಹೇಗೆ ಸರಳವಾಗಿ ಮಕ್ಕಳಿಗೆ ಹೇಳ್ಕೊಡ್ಬೋದು ಅಂತ ನೋಡೋಣ
ಈ ವಾಕ್ಯರೂಪದ ಪ್ರಶ್ನೆಗಳು ಯಾಕೆ ಬೇಕು ಮಕ್ಕಳಿಗೆ ಈ ಎಲಾಬರೇಟ್ ಹಂತದಲ್ಲಿ ಈ ಅವರು ಕಲ್ತಿದ ಪರಿಕಲ್ಪನೆಯನ್ನು ನಿಜ ಜೀವನದಲ್ಲಿ ಹೇಗೆ ಅಳವಡಿಸಬಹುದು ಎಂದು ತಿಳಿದುಕೊಳ್ಳಲಿಕ್ಕೆ ಇದು ಬೇಕಾಗುತ್ತೆ ಸೊ ಇದು ನಾವು ಏನು ಮಾಡ್ತೀವಿ ಅಂದ್ರೆ ಒಂದು ಕಥೆ ರೂಪದಲ್ಲಿ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ಮಕ್ಕಳಿಗೆ ಕೊಡ್ತೀವಿ ಇದನ್ನು ಈಗ ಅವರು ಸಾಲ್ವ್ ಮಾಡಬೇಕಂದ್ರೆ ಹೇಗೆ ಮಾಡಬಹುದು ಸುಲಭದಲ್ಲಿ ಹೇಗೆ ಹೇಳಿಕೊಡಬಹುದು ಮೊದಲನೆಯದಾಗಿ ಈ ಪ್ರಶ್ನೆ ರೂಪ ಸಮಸ್ಯೆಗಳಲ್ಲಿ ಬರುವ ಸಂಕೀರ್ಣತೆಗಳನ್ನು ನಾವು ನೋಡೋಣ ಇದು ಒಂದು ಕಥೆ ರೂಪದಲ್ಲಿ ಇರೋದ್ರಿಂದಾಗಿ ಮೊದಲು ಮಕ್ಕಳಿಗೆ ಆ ಭಾಷೆ ಬಂದಿರಬೇಕು ಈಗ ಕನ್ನಡದಲ್ಲಿ ಇದ್ದರೆ ಕನ್ನಡ ಬರಬೇಕು ಹಿಂದಿಯಲ್ಲಿ ಇದ್ದರೆ ಹಿಂದಿ ಬರಬೇಕು ಈಗ ಅದು ಭಾಷೆ ಗೊತ್ತಿದ್ರೂನುವೆ ಆ ಭಾಷೆ ಓದುವ ಸಾಮರ್ಥ್ಯನೂ ಇರಬೇಕು ಆ ಭಾಷೆಯ ಪರಿಚಿತತೆ ಇಲ್ಲದಿದ್ದರೆ ಆ ಭಾಷೆ ಓದುವ ಸಾಮರ್ಥ್ಯ ಇಲ್ಲದಿದ್ದರೆ ಈ ಸಮಸ್ಯೆಗಳನ್ನು ಅವರಿಗೆ ಸಾಲ್ವ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಈಗ ಅವರಿಗೆ ಭಾಷೆಯ ಪರಿಚಿತತೆ ಇದ್ದು ಅವರಿಗೆ ಆ ಭಾಷೆ ಓದಲಿಕ್ಕೆ ಬರ್ತದಂದ್ರೂನುವೆ ಅವರಿಗೆ ಆ ಭಾಷೆಯನ್ನು ಗ್ರಹಿಸುವ ಒಂದು ಸಾಮರ್ಥ್ಯ ಇದೆಯೋ ಅದು ನಾವು ತಿಳ್ಕೊಳ್ಬೇಕು ಆ ಭಾಷೆಯನ್ನು ಗ್ರಹಿಸಿದರೆ ಮಾತ್ರ ಅವರಿಗೆ ಆ ಭಾಷೆಯಲ್ಲಿ ಏನು ಹೇಳಿದ್ದಾರೆ ಆ ಕಥೆಯಲ್ಲಿ ಏನು ಹೇಳಿದ್ದಾರೆ ಮತ್ತು ಅವರು ಏನು ಮಾಡಬೇಕು ಇದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಮಕ್ಕಳು ಆ ಸಮಸ್ಯೆಯನ್ನು ತಿಳ್ಕೊಂಡ ಮೇಲೆ ಅದರಲ್ಲಿ ಯಾರಿದ್ದಾರೆ ಅವರು ಏನು ಮಾಡ್ತಾ ಇದ್ದಾರೆ ಅವರನ್ನು ಏನು ಮಾಡಬೇಕು ಏನು ಸಮಸ್ಯೆ ಇದರ ಬಗ್ಗೆ ವಿಚಾರ ಮಾಡಿದ ಮೇಲೆ ಅವರು ಆ ಸಮಸ್ಯೆಯಲ್ಲಿ ಅವರ ಪರಿಕಲ್ಪನೆಯನ್ನು ಗುರುತಿಸಿ ಗಣತೀಕರಣ ಮಾಡಬೇಕಾಗುತ್ತೆ ಇದು ಮಾಡಿದ ಮೇಲೆ ಅವರು ವಿಧಾನವನ್ನು ಬಳಸಿ ಅದನ್ನು ಬಗೆಹರಿಸಬೇಕಾಗತ್ತೆ ಸೊ ಬಗೆಹರಿಸಿದ ಮೇಲೆ ಅವರಿಗೆ ಏನು ಉತ್ತರ ಸಿಗುತ್ತೋ ಅದನ್ನು ಪುನಃ ಆ ಕಥೆಯಲ್ಲೇ ಅಳವಡಿಸ್ಕೊಳ್ಬೇಕು ಸೊ ಇದೆಲ್ಲ ಮುಗಿಸಿದ್ರೆ ಮಾತ್ರ ಆ ಇಡೀ ವಾಕ್ಯರೂಪ ಸಮಸ್ಯೆಯನ್ನು ಅವರು ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ ಒಂದು ವಾಕ್ಯರೂಪ ಒಂದು ಪ್ರಶ್ನೆ ಅಂತ ತಕೊಳ್ಳೋಣ ರಾಮು ಹತ್ರ 5 ಸೇಬು ಇದೆ ಮತ್ತು ಶಾಮು ಹತ್ರ 3 ಕಿತ್ತಲೆ ಹಣ್ಣಿದೆ ಇವಾಗ ಅವರ ಜೊತೆಯಲ್ಲಿ ಎಷ್ಟು ಹಣ್ಣುಗಳಿದೆ ಅಂತ ಒಂದು ಪ್ರಶ್ನೆ ಕೇಳಿದರೆ ಮಗು ಮೊದಲನೇದಾಗಿ ಕನ್ನಡವನ್ನು ತಿಳ್ಕೊಳ್ಬೇಕು ಮತ್ತು ಆ ಕಥೆಯಲ್ಲಿ ಏನೇನು ಆಗ್ತಾ ಇದೆ ಅಂದರೆ ಯಾರ್ಯಾರಿದ್ದಾರೆ ಯಾರಿದ್ದಾರೆ ರಾಮು ಇದ್ದಾನೆ ಶಾಮು ಇದ್ದಾನೆ ರಾಮು ಹತ್ರ ಏನಿದೆ 5 ಸೇಬಿದೆ ಶಾಮು ಹತ್ರ ಏನಿದೆ 3 ಕಿತ್ತಲೆ ಹಣ್ಣಿದೆ ಇವಾಗ ಪ್ರಶ್ನೆ ಏನು ಎಷ್ಟು ಜೊತೆಯಲ್ಲಿ ಹಣ್ಣುಗಳಿದೆ ಸೊ ಅವನೇನು ಮಾಡ್ತಾನೆ ಅದು ಜೊತೆಯಲ್ಲಿರೋದ್ರಿಂದಾಗಿ ಕೂಡಿಸ್ಬೇಕು ಅಂತ ಅವನು ಗುರುತಿಸ್ತಾನೆ ಅಂದರೆ ಸಂಕಲನ ಮಾಡಬೇಕು ಇವಾಗ ಅವನು ವಿಧಾನ ಬಳಸಿ ಸಂಕಲನ ಮಾಡ್ತಾನೆ ಅಂದರೆ 5 ಮತ್ತು 3 ಸೇರಿಸಿದರೆ 8 ಸೊ 8 ಇವಾಗ ಏನು 8 ಹಣ್ಣುಗಳು ಸೊ ಆ 8 ಹಣ್ಣುಗಳು ಅಂತ ತಿಳ್ಕೊಳ್ಳುವ ತನಕ ಆ ಸಮಸ್ಯೆ ಬಗೆಹರಿಸಿ ಆಗೋದಿಲ್ಲ ಅದು ಪೂರ್ಣವಾಗೋದಿಲ್ಲ ಅದಕ್ಕೆ ಆ 8 ಹಣ್ಣುಗಳು ಅಂತ ಹೇಳಿ ಆ ಕತೆ ಹಿಂದೆ ಹಾಕಿದಾಗಲೇ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ ಕೆಲವು ಮಕ್ಕಳಿಗೆ ಈ ವಾಕ್ಯರೂಪ ಸಮಸ್ಯೆಯನ್ನು ಅಮೂರ್ತದಲ್ಲಿ ಮಾಡಲಿಕ್ಕೆ ಸಾಧ್ಯವಾಗದೇ ಇರಬಹುದು ಆವಾಗ ನಾವೇನು ಮಾಡಬಹುದು ಈ CRN ಬಳಸ್ಬೋದು ಮೊದಲನೇದಾಗಿ ಮೂರ್ತದಲ್ಲಿ ಅವರು ಈ 5 ಸೇಬು ಮತ್ತು 3 ಕಿತ್ತಲೆ ಹಣ್ಣನ್ನು ಎರಡು ಬೇರೆ ಬೇರೆ ಬಣ್ಣದ ಕೌಂಟ್ರಲ್ಲಿ ತೋರಿಸ್ಬೋದು ಮತ್ತು ಆ ಕೌಂಟ್ರ್ ಬಳಸಿ ಸಂಕಲನ ಮಾಡ್ಬೋದು ಮತ್ತು ಬಂದಿದ್ದ ಉತ್ತರವನ್ನು ಅವರು ಹಿಂದೆ ಆ ಸಮಸ್ಯೆಗೆ ಅಳವಡಿಸ್ಕೊಳ್ಬಹುದು ಇದನ್ನು ಅವರು ರೆಪ್ರೆಸೆಂಟೇಷನ್ ಸ್ಟೇಜಲ್ಲೂ ಮಾಡ್ಬೋದು ಅಂದರೆ ಬುಕ್ಕಲ್ಲಿ ಚಿತ್ರೀಕರಣ ಮಾಡಿನೂ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಥವಾ ಅಮೂರ್ತದಲ್ಲಿ ಈ ವಿಧಾನ ಬಳಸಿನೂ ಈ ಸಮಸ್ಯೆಯನ್ನು ಬಗೆಹರಿಸ್ಬೋದು ಸೊ ಆ ಮಗು ಯಾವ ಹಂತದಲ್ಲಿದೆ ಅದರ ಪ್ರಕಾರ CRAಯನ್ನು ಈ ಸಮಸ್ಯೆಯನ್ನು ಬಗೆಹರಿಸಲು ಅಳವಡಿಸ್ಕೊಳ್ಬೋದು